ಇವತ್ತು 10ನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷಿನ 4ನೆಯ ಸಪ್ಲಿಮೆಂಟ್ರಿ ರೀಡಿಂಗ್ ದ ಬರ್ಡ್ ಆಫ್ ಹ್ಯಾಪಿನೆಸ್ ಈ ಪಾಠದ ಬಗ್ಗೆ ಇವತ್ತು ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಇದು ಒಂದು ಟಿಬೇಟಿಯನ್ ಟಿಬೇಟಿಯನ್ನ ಒಂದು ಫೋಕ್ಟೇಲ್ ಅಲ್ಲಿ ಇರೋ ಒಂದು ಸ್ಟೋರಿ ಇದು. ಇನ್ ಏನ್ಷಿಯಂಟ್ ಡೇಸ್ ದೇರ್ ವಾಸ್ ಅ ವೆರಿ ಪುವರ್ ಏರಿಯಾ ಇನ್ ಟಿಬೆಟ್ which had no rivers or good land, no warmth or fresh flowers, no trees or green grass. In ancient days ಅಂದರೆ ಹಳೆ ಕಾಲದಲ್ಲಿ ಓಲ್ಡನ್ ಡೇಸಲ್ಲಿ ದೇರ್ ವಾಸ್ ಅ ವೆರಿ ಪುವರ್ ಏರಿಯಾ, ತುಂಬ ಬಡವಾಗಿರೋ ಒಂದು ಪ್ರದೇಶ ಟಿಬೆಟಲ್ಲಿತ್ತು. ವಿಚ್ ಹ್ಯಾಡ್ ನೋ ರಿವರ್ಸ್ ಆರ್ ಗುಡ್ ಲ್ಯಾಂಡ್, ಆ ಪ್ರದೇಶದಲ್ಲಿ ನದಿಗಳು ಇರಲಿಲ್ಲ ಹಾಗೂ ಒಳ್ಳೆಯ ಜಮೀನುಗಳು ಇರಲಿಲ್ಲ. ನೋ ವರ್ಮ್ತ್ ಆರ್ ಫ್ರೆಶ್ ಫ್ಲವರ್ಸ್, ಅಲ್ಲಿ ಬೆಚ್ಚಗೇನೂ ಇರ್ತಿರಲಿಲ್ಲ, ಫ್ರೆಶ್ ಫ್ಲವರ್ಸು ಅಂದರೆ ಹೂಗಳು ಸಹ ಇರ್ತಿರಲಿಲ್ಲ. ನೋ ಟ್ರೀಸ್ ಆರ್ ಗ್ರೀನ್ ಗ್ರಾಸ್, ಮರಗಳು ಇರ್ತಿರಲಿಲ್ಲ, ಹಾಗೆ ಗಿಡ ಬಳ್ಳಿಗಳು ಇರ್ತಾ ಇರಲಿಲ್ಲ. ದ ಪೀಪಲ್ ಹೂ ಲಿವ್ಡ್ ದೇರ್ ಸಫರ್ಡ್ ಫ್ರಮ್ ಹಂಗರ್ ಆ್ಯಂಡ್ ಕೋಲ್ಡ್ ಆಲ್ ಇಯರ್ ರೌಂಡ್ ಆ್ಯಂಡ್ ಡಿಡ್ ನಾಟ್ ನೋ ವಾಟ್ ಹ್ಯಾಪಿನೆಸ್ ವಾಸ್ ಲೈಕ್. ಅಲ್ಲಿರೋ ಜನಗಳೆಲ್ಲ ತುಂಬ ಸಫರ್ ಮಾಡ್ತಿದ್ರು ಹಸಿವಿನಿಂದ ಆ್ಯಂಡ್ ಕೋಲ್ಡ್, ಹಸಿವು ಹಾಗೂ ಕೋಲ್ಡಿಂದ. ಆಲ್ ಇಯರ್, ವರ್ಷಾನುಗಟ್ಲೆ ಅದೇ ಥರ ಊಟಕ್ಕೂ ಹಾಗೂ ಕೋಲ್ಡಿಂದ ತುಂಬ ಕಷ್ಟಪಡ್ತಿದ್ರು. ಆಲ್ ಇಯರ್ ರೌಂಡ್ ಆ್ಯಂಡ್ ಡಿಡ್ ನಾಟ್ ನೋ ವಾಟ್ ಹ್ಯಾಪಿನೆಸ್ ವಾಸ್ ಲೈಕ್. ಖುಷಿ ಅಂದರೆ ಏನು, ಆನಂದ ಅಂದರೆ ಏನು ಅಂತಲೇ ಅವರಿಗೆ ಗೊತ್ತಿರಲಿಲ್ಲ. ಡಿಸ್ಪೈಟ್ ದಿಸ್ ದೆ ಸ್ಟಿಲ್ ಬಿಲೀವ್ಡ್ ದಟ್ ಹ್ಯಾಪಿನೆಸ್ ಮಸ್ಟ್ ಎಕ್ಸಿಸ್ಟ್ ಸಮ್ವೇರ್ ಇನ್ ದ ವರ್ಲ್ಡ್. ಡಿಸ್ಪೈಟ್ ದಿಸ್ ಅಂದರೆ ಇದಾದ್ರೂ ಅವ್ರು ಏನು ಅಂದ್ಕೊಂಡ್ರು, ದೆ ಸ್ಟಿಲ್ ಬಿಲೀವ್ಡ್, ಅವರಲ್ಲಿ ಒಂದು ನಂಬಿಕೆ ಇತ್ತು ಏನಂದರೆ ದಟ್ ಹ್ಯಾಪಿನೆಸ್ ಮಸ್ಟ್ ಎಕ್ಸಿಸ್ಟ್ ಸಮ್ವೇರ್ ಇನ್ ದ ವರ್ಲ್ಡ್. ಈ ಭೂಮಿಯಲ್ಲಿ ಎಲ್ಲೋ ಒಂದು ಕಡೆ ಹ್ಯಾಪಿನೆಸ್ ಇದೆ ಅಂತ ಅವರು ಅಂದ್ಕೊಂಡಿದ್ರು. ದ ಓಲ್ಡ್ ಫೋಕ್ ಯೂಸ್ ಟು ಸೇ ದಟ್ ಹ್ಯಾಪಿನೆಸ್ ವಾಸ್ ಬ್ಯೂಟಿಫುಲ್ ಬರ್ಡ್ ಲಿವಿಂಗ್ ಆನ್ ಎ ಸ್ನೋಯಿ ಮೌಂಟೇನ್ ಫಾರ್ ಫಾರ್ ಅವೇ ಇನ್ ದ ಈಸ್ಟ್. ದ ಓಲ್ಡ್ ಫೋಕ್ ಅಂದರೆ ಹಳೆಯ ಒಂದು ಫೋಕ್ ಹಾಡಲ್ಲಿ ಹೇಳ್ತಾರೆ, ಹ್ಯಾಪಿನೆಸ್ ವಾಸ್ ಅ ಬ್ಯೂಟಿಫುಲ್ ಬರ್ಡ್. ಹ್ಯಾಪಿನೆಸ್ ಅನ್ನೋದು ಒಂದು ಸುಂದರವಾದ ಪಕ್ಷಿ, ಲಿವಿಂಗ್ ಆನ್ ಎ ಸ್ನೋಯಿ ಮೌಂಟೇನ್. ಆ ಪಕ್ಷಿ ಎಲ್ಲಿರ್ತಿತ್ತು ಅಂದರೆ ಸ್ನೋ ಮೌಂಟೇನಲ್ಲಿ ಇರೋದು. ಫಾರ್ ಅವೇ ಇನ್ ದ ಈಸ್ಟ್, ಫಾರ್ ಅವೇ ಇನ್ ದ ಈಸ್ಟ್ ಡೈರೆಕ್ಷನಲ್ಲಿ. ವೇರ್ ಎವರ್ ದ ಬರ್ಡ್ ಫ್ಲೂ ಹ್ಯಾಪಿನೆಸ್ ವೆಂಟ್ ವಿತ್ ಇಟ್. ಎಲ್ಲೆಲ್ಲಿ ಆ ಪಕ್ಷಿ ಹಾರೋಗುತ್ತೋ ಆ ಕಡೆ ಎಲ್ಲ ಹ್ಯಾಪಿನೆಸ್ ಇರ್ತಿತ್ತು. ಎವ್ರಿ ಇಯರ್ ಪೀಪಲ್ ವೆಂಟ್ ಟು ಲುಕ್ ಫಾರ್ ದಿಸ್ ಬರ್ಡ್ ಬಟ್ ನಾಟ್ ಒನ್ ಆಫ್ ದೆಮ್ ಡಿಡ್ ಎವರ್ ರಿಟರ್ನ್. ಎವ್ರಿ ಇಯರ್, ಪ್ರತಿ ವರ್ಷವೂ ಆ ಪಕ್ಷಿಯನ್ನು ಹುಡ್ಕೊಂಡು ಎಲ್ಲರೂ ಹೋಗ್ತಾ ಇದ್ರು, ಆದರೆ ಯಾರೊಬ್ಬರು ಸಹ ವಾಪಸ್ ಬರಲಿಲ್ಲ. ದ ಬರ್ಡ್ ಆಫ್ ಹ್ಯಾಪಿನೆಸ್ ವಾಸ್ ಸೆಟ್ ಟು ಬಿ ಗಾರ್ಡೆಡ್ ಬೈ 3 ಓಲ್ಡ್ ಮಾನ್ಸ್ಟರ್ಸ್. ಅಂದರೆ ಆ ಬರ್ಡ್ ಆಫ್ ಹ್ಯಾಪಿನೆಸ್ನ 3 ಜನ ಮಾನ್ಸ್ಟರ್ ಅಂದರೆ ರಾಕ್ಷಸರು ಕಾಯ್ತಾ ಇದ್ರು. ಹೂ ಕುಡ್ ಕಿಲ್ ಅ ಮ್ಯಾನ್ ಬೈ ಸಿಂಪ್ಲಿ ಬ್ಲೋಯಿಂಗ್ ಥ್ರೂ ದೇಯರ್ ಲಾಂಗ್ ಬಿಯರ್ಡ್. ಹೂ ಕುಡ್ ಕಿಲ್ ಅ ಮ್ಯಾನ್ ಅಂದರೆ ಒಬ್ಬ ವ್ಯಕ್ತಿಯನ್ನು ಅವ್ರು ಹೇಗೆ ಸಾಯಿಸ್ತಿದ್ರು ಅಂದರೆ ಬೈ ಸಿಂಪ್ಲಿ ಬ್ಲೋಯಿಂಗ್ ಥ್ರೂ ದೇಯರ್ ಲಾಂಗ್ ಬಿಯರ್ಡ್ಸ್, ಅಂದರೆ ಉದ್ದನೆಯ ಗಡ್ಡ ಇಟ್ಕೊಂಡಿದ್ರು, ಆ ಗಡ್ಡದಿಂದ ಅವ್ರು ಬ್ಲೋ ಮಾಡಿದ್ರೆ ಆ ವ್ಯಕ್ತಿ ಸಾಯ್ತಾ ಇದ್ರು. ಒನ್ಸ್ ಆ್ಯನ್ ಎಕ್ಸ್ಟ್ರೀಮ್ಲಿ ಬ್ರೈಟ್ ಬಾಯ್ ಕಾಲ್ಡ್ ವಾಂಗ್ಜಿಯಾ ವಾಸ್ ಸೆಂಟ್ ಟು ಫೈಂಡ್ ದ ಬರ್ಡ್ ಆಫ್ ಹ್ಯಾಪಿನೆಸ್. ಒಂದ್ಸಲ ಏನಾಗುತ್ತೆ, ಅಲ್ಲಿ ಹಳ್ಳಿಯಲ್ಲಿರೋದು ಒಬ್ಬ ಹುಡುಗ, ಅವನ ಹೆಸರು ವಾಂಗ್ಜಿಯಾ ಅಂತ, ಅವನನ್ನು ಬರ್ಡ್ ಆಫ್ ಹ್ಯಾಪಿನೆಸ್ಸನ್ನು ಹುಡುಕಕ್ಕೆ ಕಳಿಸ್ತಾರೆ. ಆನ್ ಇಸ್ ಡಿಪಾರ್ಚರ್ ಅಂದರೆ ಅವನು ಹೋದಾಗ, ದ ಗರ್ಲ್ಸ್ ಆಫ್ ದ ವಿಲೇಜ್ ಆಫರ್ಡ್ ಹಿಮ್ ಬೇರ್ಲಿ ವೈನ್ ಆ್ಯಂಡ್ ದ ಮದರ್ಸ್ ಇನ್ ಅಕಾರ್ಡೆನ್ಸ್ ವಿತ್ ಟಿಬೇಟಿಯನ್ ಕಸ್ಟಮ್ಸ್ ಸ್ಪ್ರೆಡ್ ಬೇರ್ಲಿ ಗ್ರೈನ್ಸ್ ಆನ್ ಇಸ್ ಹೆಡ್ ಟು ವಿಶ್ ಹಿಮ್ ಅ ಗುಡ್ ಜರ್ನಿ. ಅವನು ಹೊರಡೋ ಸಮಯದಲ್ಲಿ ಆ ಊರಲ್ಲಿರೋ ಎಲ್ಲ ಹುಡುಗಿಯರು ಏನು ಮಾಡ್ತಾರೆ, ಅವನಿಗೆ ವೈನನ್ನು ಕೊಡ್ತಾರೆ. ಹಾಗೂ ಆ್ಯಂಡ್ ದ ಮದರ್ಸ್, ಅಲ್ಲಿರೋ ತಾಯಂದಿರು ಏನು ಮಾಡ್ತಾರೆ, ಇನ್ ಅಕಾರ್ಡೆನ್ಸ್ ವಿತ್ ಟಿಬೇಟಿಯನ್ ಕಸ್ಟಮ್, ಆ ಹಳ್ಳಿಯ ಶಾಸ್ತ್ರಗಳ ಪ್ರಕಾರ ಸ್ಪ್ರೆಡ್ ಬೇರ್ಲಿ ಗ್ರೈನ್ಸ್, ಅಲ್ಲಿರೋ ಸ್ವಲ್ಪ ಗ್ರೈನ್ಗಳು, ಅಕ್ಕಿ ಕಾಳು ಯಾವುದೋ ಕಾಳನ್ನು ಅವನ ತಲೆಗೆ ಹಾಕಿ ಆಶೀರ್ವಾದ ಮಾಡಿ ಕಳಿಸ್ತಾರೆ, ಒಳ್ಳೆಯದಾಗಲಿ ಅಂತ. ವಾಂಗ್ಜಿಯಾ ವಾಕ್ಡ್ ಈಸ್ಟ್ವರ್ಡ್ಸ್ ಫಾರ್ ಮೆನಿ ಡೇಸ್ ಅಂಟಿಲ್ ಹಿ ಸಾ ಹೆಡ್ ಆಫ್ ಅ ಲಾರ್ಜ್ ಮೌಂಟೇನ್ ಕವರ್ಡ್ ವಿತ್ ಸ್ನೋ ದಟ್ ಶೋನ್ ಲೈಕ್ ಸಿಲ್ವರ್. ವಾಂಗ್ಜಿಯಾ ಏನು ಮಾಡ್ತಾನೆ, ಸ್ಟಾರ್ಟೆಡ್ ವಾಕಿಂಗ್ ಈಸ್ಟ್ವರ್ಡ್ಸ್ ಅಂದರೆ ಪೂರ್ವದ ಕಡೆಗೆ, ಈಸ್ಟ್ವರ್ಡ್ಸ್ ಫಾರ್ ಮೆನಿ ಡೇಸ್ ಅಂಟಿಲ್ ಹಿ ಸಾ ಹೆಡ್ ಆಫ್ ಎ ಲಾರ್ಜ್ ಮೌಂಟೇನ್. ಅವನು ಏನು ಮಾಡ್ತಾನೆ, ದೊಡ್ಡ ಮೌಂಟೇನ್ ಕಾಣೋವರೆಗೂ ಆ ಸೈಡಲ್ಲೇ ಹೋಗ್ತಾ ಇರ್ತಾನೆ. ಕವರ್ಡ್ ವಿತ್ ಸ್ನೋ ದಟ್ ಶೋನ್ ಲೈಕ್ ಸಿಲ್ವರ್. ಆ ಮೌಂಟೇನ್ ಏನಾಗಿರುತ್ತೆ, ಸಿಲ್ವರ್ ಥರ ಹೊಳಿತಾ ಇರುತ್ತೆ, ಏಕೆಂದರೆ ಅದು ಸ್ನೋಯಿಂದ ಕವರ್ ಆಗಿರುತ್ತೆ. ಜಸ್ಟ್ ಅಟ್ ದಟ್ ಮೂಮೆಂಟ್ ಆ್ಯನ್ ಓಲ್ಡ್ ಮಾನ್ಸ್ಟರ್ ವಿತ್ ದ ಬ್ಲ್ಯಾಕ್ ಬಿಯರ್ಡ್ ಅಪಿಯರ್ಡ್ ಇನ್ ಹಿಸ್ ಪಾತ್. ಜಸ್ಟ್ ಅಟ್ ದಟ್ ಮೂಮೆಂಟ್ ಅಂದರೆ ಅವನ ರೋಡನ್ನು ನೋಡ್ತಾ ಹೋಗ್ತಾ ಇರಬೇಕಾದ್ರೆ ಆ್ಯನ್ ಓಲ್ಡ್ ಮಾನ್ಸ್ಟರ್, ಒಬ್ಬ ರಾಕ್ಷಸ, ವಯಸ್ಸಾದ ರಾಕ್ಷಸ, ವಿತ್ ದ ಬ್ಲ್ಯಾಕ್ ಬಿಯರ್ಡ್ ಅಂದರೆ ಕಪ್ಪು ಗಡ್ಡದೊಂದಿಗೆ ಅವನ ಮುಂದೆ ಅಪಿಯರ್ ಆಗ್ತಾನೆ, ಬಂದು ನಿಂತ್ಕೊಳ್ತಾನೆ. ಹೂ ಗೋಸ್ ದೇರ್ ಹಿ ಕ್ರೈಡ್ ಲೈಕ್ ಅ ಕ್ರೋ. ಅವನೇನು ಹೇಳ್ತಾನೆ, ಹೂ ಗೋಸ್ ದೇರ್, ಅಲ್ಲಿ ಯಾರು ಹೋಗ್ತಿರೋದು ಅಂತ ಕಾಗೆ ಥರ ಕೂಗ್ತಾನೆ. ಹೌ ಡೇರ್ ಯು ಕಮ್ ಹಿಯರ್, ವಾಟ್ ಆರ್ ಯು ಆಫ್ಟರ್. ಅವ್ರು ಕೇಳ್ತಾರೆ, ಹೌ ಡೇರ್ ಯು ಕಮ್ ಹಿಯರ್, ಎಷ್ಟು ಧೈರ್ಯ ನಿನಗೆ ಇಲ್ಲಿ ಬರೋದಕ್ಕೆ. ವಾಟ್ ಆರ್ ಯು ಆಫ್ಟರ್, ಯಾರ ಹಿಂದೆ ನೀನು ಬಂದಿರೋದು.
ಮೈ ನೇಮ್ ಇಸ್ ವ್ಯಾಂಗ್ಜಿಯಾ. ಆಗ ಹುಡುಗ ಹೇಳ್ತಾನೆ ಮೈ ನೇಮ್ ಇಸ್ ಅಂದರೆ ನನ್ನ ಹೆಸರು ವ್ಯಾಂಗ್ಜಿಯಾ ಆ್ಯಂಡ್ ಐ ಹ್ಯಾವ್ ಕಮ್ ಟು ಲುಕ್ ಫಾರ್ ದ ಬರ್ಡ್ ಆಫ್ ಹ್ಯಾಪಿನೆಸ್. ನಾನು ಇಲ್ಲಿ ಬಂದಿರೋದು ಆ ಬರ್ಡ್ ಆಫ್ ಹ್ಯಾಪಿನೆಸ್ ಅನ್ನೋ ಬರ್ಡನ್ನು ಹುಡ್ಕೋದಕ್ಕೆ ಅಂತ. ಲಾಫ್ ದ ಓಲ್ಡ್ ಮಾನ್ಸ್ಟರ್. ಅದನ್ನು ಕೇಳಿ ಆ ಮಾನ್ಸ್ಟರ್ ಅಂದರೆ ರಾಕ್ಷಸ ಏನು ಮಾಡ್ತಾನೆ, ನಗಾಡ್ತಾನೆ. ಹೌ ಕುಡ್ ಅ ಲಿಟಲ್ ಚೈಲ್ಡ್ ಲೈಕ್ ಯು ನೋ ಲಾಂಗರ್ ದನ್ ಅನ್ ಎಗ್ ಡೇರ್ ಟು ಸೆಟ್ ಫುಟ್ ಹಿಯರ್. ಇಫ್ ಯು ವಾಂಟ್ ಟು ಫೈಂಡ್ ದ ಬರ್ಡ್ ಆಫ್ ಹ್ಯಾಪಿನೆಸ್ ಫಸ್ಟ್ ಯು ಮಸ್ಟ್ ಕಿಲ್ ಲವ್ಸಾಂಗ್ಸ್ ಮದರ್ ಅದರ್ವೈಸ್ ಯು ವಿಲ್ ಬಿ ಪನಿಷ್ಡ್. ಆವಾಗ ಆ ರಾಕ್ಷಸ ಹೇಳ್ತಾನೆ ಹೌ ಕುಡ್ ಅ ಲಿಟಲ್ ಚೈಲ್ಡ್ ಲೈಕ್ ಯು, ಸಣ್ಣ ಹುಡುಗ ನಿಂತರ ಚಿಕ್ಕ ಹುಡುಗ, ನೋ ಲಾಂಗರ್ ದ್ಯಾನ್ ಆ್ಯನ್ ಎಗ್, ನೀನಿನ್ನು ಮೊಟ್ಟೆಯಷ್ಟು ಸಹ ಉದ್ದ ಇಲ್ಲ, ಡೇರ್ ಟು ಸೆಟ್ ಫುಟ್ ಹಿಯರ್, ಎಷ್ಟು ಧೈರ್ಯ ನಿನಗೆ ಇಲ್ಲಿ ಕಾಲಿಡೋದಕ್ಕೆ. ಇಫ್ ಯು ವಾಂಟ್ ಟು ಫೈಂಡ್ ದ ಬರ್ಡ್ ಆಫ್ ಹ್ಯಾಪಿನೆಸ್, ನಿನಗೆ ಆ ಬರ್ಡ್ ಆಫ್ ಹ್ಯಾಪಿನೆಸ್ ಬೇಕಂದರೆ ಫಸ್ಟ್ ಯು ಮಸ್ಟ್ ಕಿಲ್ ಲವ್ ಸಾಂಗ್ಸ್ ಮದರ್. ಇಲ್ಲಿ ಬಂದಾಗ ನೀನು ಏನು ಮಾಡಬೇಕು, ಆ ಲವ್ ಸಾಂಗ್ಸ್ ಅವ್ರ ತಾಯಿನ ಸಾಯಿಸಬೇಕು. ಅದರ್ವೈಸ್ ಯು ವಿಲ್ ಬಿ ಪನಿಷ್ಡ್, ಇಲ್ದಿದ್ರೆ ನಿನ್ನನ್ನು ಶಿಕ್ಷಿಸಲಾಗುತ್ತೆ. ಐ ಡೋಂಟ್ ನೀಡ್ ಟು ಡೂ ಎನಿಥಿಂಗ್ ಮೈ ಸೆಲ್ಫ್ ಇನ್ ಆರ್ಡರ್ ಟು ಕಿಲ್ ಅ ಪ್ಯೂನಿ ಲಿಟಲ್ ಥಿಂಗ್ ಲೈಕ್ ಯು. ಆಗ ಮಾನ್ಸ್ಟರ್ ಹೇಳ್ತಾನೆ ಐ ಡೋಂಟ್ ನೀಡ್ ಟು ಡೂ ಎನಿಥಿಂಗ್ ಮೈ ಸೆಲ್ಫ್ ಇನ್ ಆರ್ಡರ್ ಟು ಕಿಲ್ ಅ ಪ್ಯೂನಿ ಥಿಂಗ್ ಲೈಕ್ ಯು. ನಿನ್ನ ಥರ ಚಿಕ್ಕ ಹುಡುಗನ್ನ ಕೊಲ್ಲೋದಕ್ಕೆ ನಾನೇನು ದೊಡ್ಡ ಸಾಹಸ ಪಡೋದು ಬೇಕಿಲ್ಲ. ಐ ವಿಲ್ ಜಸ್ಟ್ ಮೇಕ್ ಯು ವಾಕ್ 900 miles ಅಕ್ರಾಸ್ ಸ್ಕ್ರೀ ಆ್ಯಂಡ್ ಯು ವಿಲ್ ಬಿ ಡನ್ ಫಾರ್. ಆಗ ಅವ್ರು ಹೇಳ್ತಾರೆ ಐ ವಿಲ್ ಜಸ್ಟ್ ಮೇಕ್ ಯು ವಾಕ್, ನಿನಗೆ ಇಲ್ಲಿಂದ ನಡೆಸ್ತೀನಿ 900 miles 900 ಮೈಲ್ಗಳನ್ನು ನಡೆಸ್ತೀನಿ. ಅಕ್ರಾಸ್ ಸ್ಕ್ರೀ ಅಂದರೆ ಆನ್ ಏರಿಯಾ ಆಫ್ ಸ್ಮಾಲ್ ಲೂಸ್ ಸ್ಟೋನ್ಸ್ ಎಸ್ಪೆಷಲಿ ಆನ್ ಎ ಮೌಂಟೇನ್. ಅಂದರೆ ಆ ಮೌಂಟೇನಲ್ಲಿ ಒಂದು ಏರಿಯಾ ಇರುತ್ತೆ, ಅದು ಫುಲ್ಲು ಸಣ್ಣ ಸಣ್ಣ ಕಲ್ಲಿಂದ ಕೂಡಿರುತ್ತೆ. ಅಲ್ಲಿ ನಿನಗೆ 900 ಮೈಲಿನ ನಾನು ನಡೆಸ್ತೀನಿ. ಆ್ಯಂಡ್ ಯು ವಿಲ್ ಬಿ ಡನ್ ಫಾರ್ ಅಂದರೆ ಆವಾಗ ನೀನೇ ಸಾಹಿತ್ಯ ಅಂತ ಹೇಳ್ತಾರೆ. ವ್ಯಾಂಗ್ಜಿಯಾ ರಿಪ್ಲೈಡ್ ಐ ಲವ್ ಮೈ ಓನ್ ಮದರ್ ಆ್ಯಂಡ್ ಐ ವಿಲ್ ನೆವರ್ ಕಿಲ್ ಅನದರ್ ಪರ್ಸನ್ಸ್. ಆವಾಗ ವ್ಯಾಂಗ್ಜಿಯಾ ರಿಪ್ಲೈ ಮಾಡ್ತಾನೆ ಐ ಲವ್ ಮೈ ಓನ್ ಮದರ್, ನಾನು ನನ್ನ ಸ್ವಂತ ತಾಯಿನ ನಾನು ತುಂಬಾ ಪ್ರೀತಿಸ್ತೀನಿ. ಆ್ಯಂಡ್ ಐ ವಿಲ್ ನೆವರ್ ಕಿಲ್ ಅನದರ್ ಪರ್ಸನ್ಸ್, ನಾನು ಬೇರೆಯವರ ತಾಯಿಯನ್ನು ನಾನು ಸಾಯಿಸೋಲ್ಲ. ಡೂ ಆ್ಯಸ್ ಯು ಪ್ಲೀಸ್, ನೀನು ಏನು ಮಾಡ್ತೀಯೋ, ನೀನು ಏನು ಅಂದ್ಕೊಂಡಿದ್ದೆ ಅದೇ ಥರ ಮಾಡು ಅಂತ ಚಿಕ್ಕ ಮಗು ಹೇಳ್ತಾನೆ. ದ ಓಲ್ಡ್ ಮಾನ್ಸ್ಟರ್ ಫ್ಲೂ ಇನ್ ಟು ಅ ರೇಜ್ ಅಂದರೆ ಅಲ್ಲಿದ್ದ ಆ ರಾಕ್ಷಸ ತುಂಬ ಕೋಪಗೊಳ್ತಾನೆ. He immediately began to blow through his beard and in the twinkling of an eye the smooth road became a vast scree. He immediately ಅವನು ಕೋಪಗೊಂಡಿದ್ದ ತಕ್ಷಣ ಮಾನ್ಸ್ಟರ್ ಏನು ಮಾಡ್ತಾನೆ, ಇಮಿಡಿಯೇಟ್ಲಿ ಬಿಗೆನ್ ಟು ಬ್ಲೋ ಅಂದರೆ ಊದೋದು, ಬ್ಲೋ ಮಾಡ್ತಾನೆ ಅವನ ಬಿಯರ್ಡಿಂದ ಗಡ್ಡದಿಂದ. ಆಗ ಏನಾಗುತ್ತೆ, ಟ್ವಿಂಕ್ಲಿಂಗ್ ಆಫ್ ಎನ್ ಐ, ಕಣ್ಮುಚ್ಚಿ ತೆರೆಯೋಷ್ಟರೊಳಗೆ ಅಲ್ಲಿದ್ದ ರೋಡು ಸ್ಕ್ರೀ ಥರ ಆಗುತ್ತೆ, ಅಂದರೆ ಫುಲ್ ಸಣ್ಣ ಸಣ್ಣ ಕಲ್ಲಿನಿಂದ ತುಂಬೋಗಿರುತ್ತೆ. ಎವ್ರಿ ಸ್ಟೋನ್ ಆನ್ ಇಟ್ ವಾಸ್ ಆಸ್ ಶಾರ್ಪ್ ಆಸ್ ನೈಫ್, ಅಲ್ಲಿದ್ದ ಪ್ರತಿಯೊಂದು ಕಲ್ಲು ಚಾಕಿನಂತೆ ತುಂಬ ಶಾರ್ಪ್ ಆಗಿರ್ತಿತ್ತು. ಆಫ್ಟರ್ ದ ಫಸ್ಟ್ 100 miles the soles of Vangia boots were ripped apart by the stones. After the second 100 miles his feet were cut to the pieces and after the third 100 miles his hand were torn to shreds. After the first 100 miles ಅಂದರೆ ಫಸ್ಟ್ 100 ಮೈಲಿಗಳ ನಡೆದ ನಂತರ ದ ಸೋಲ್ಸ್ ಆಫ್ ವ್ಯಾಂಜಿಯಾಸ್ ಬೂಟ್ಸ್ ವೇರ್ ರೈಪ್ಡ್ ಅಂದರೆ ಅವ್ನು ಹಾಕ್ಕೊಂಡಿರೋ ಬೂಟ್ ಅಂದರೆ ಶೂಸ್ ಎಲ್ಲ ರಿಪ್ಟ್ ಆಗಿದ್ವು, ಅಂದರೆ ಎಲ್ಲ ಕಟ್ಟಾಗಿದ್ದವು. ಅಪಾರ್ಟ್ ಬೈ ದ ಸ್ಟೋನ್ಸ್, ಆ ಕಲ್ಲಿನ ಮೇಲೆ ನಡೆದಿದ್ದಕ್ಕೆ ಕಾರಣ. ಆಫ್ಟರ್ ದ ಸೆಕೆಂಡ್ 100 miles ನೆಕ್ಸ್ಟ್ 200 ಮೈಲಿಗಳು ನಡೆದ ನಂತರ ಹಿಸ್ ಫೀಟ್ ವೇರ್ ಕಟ್ ಇನ್ ಟು ಪೀಸಸ್, ಅವನ ಕಾಲೆಲ್ಲ ಚಿಕ್ಕ ಪೀಸಾಗಿ ಕಟ್ಟಾಗುತ್ತೆ. ಆ್ಯಂಡ್ ಆಫ್ಟರ್ ದ ಥರ್ಡ್ 100 miles ಅಂದರೆ 300ನೇ ಮೈಲ್ ದಾಟಿದಾಗ ಹಿಸ್ ಹ್ಯಾಂಡ್ಸ್ ವೇರ್ ಟಾರ್ನ್ ಟು ಶ್ರೆಡ್ಸ್, ಅವನ ಕೈಯೆಲ್ಲ ಹರಿದೋಗಿರ್ತದೆ. ದಿಸ್ ಇಸ್ ಟಫ್ ಗೋಯಿಂಗ್ ಹಿ ಥಾಟ್ ಟು ಹಿಮ್ಸೆಲ್ಫ್, ಆಗ ಅವನ ಪಾಡಿಗೆ ಅಂದ್ಕೊಳ್ತಾನೆ ಇದು ತುಂಬ ಟಫ್, ತುಂಬ ಕಷ್ಟ ಹೋಗೋಕ್ಕೆ. ವಿಲ್ ಐ ಎವರ್ ಮೇಕ್ ಇಟ್, ನನ್ನಿಂದ ಇದು ಹೋಗೋಕ್ಕೆ ಆಗಲ್ವಾ ಅಂತ ಯೋಚನೆ ಮಾಡ್ತಾನೆ. ಹ್ಯಾಡ್ ಐ ಬೆಟರ್ ಟರ್ನ್ ಬ್ಯಾಕ್ ನೌ, ಬೆಟರ್ ನಾನು ವಾಪಸ್ ಹೋಗೋದಾ? ನೋ ನೆವರ್, ಬೇಡ, ಹೋಗೋದು ಬೇಡ. ಹಿ ಕುಡ್ ನಾಟ್ ಬ್ರಿಂಗ್ ಹಿಮ್ಸೆಲ್ಫ್ ಟು ಟರ್ನ್ ಬ್ಯಾಕ್, ಅವನು ವಾಪಸ್ ಹೋಗೋದಕ್ಕೆ ರೆಡಿ ಇರಲ್ಲ. ಹಿ ನ್ಯೂ ದಟ್ ದ ಪೀಪಲ್ ಎಟ್ ಹೋಮ್ ವೇರ್ ವೈಟಿಂಗ್ ಫಾರ್ ಹಿಮ್ ಟು ಬ್ರಿಂಗ್ ಬ್ಯಾಕ್ ಹ್ಯಾಪಿನೆಸ್, ಅವನಿಗೆ ಗೊತ್ತು ಆ ಹಳ್ಳಿಯ ಜನಗಳೆಲ್ಲ ಆ ಹ್ಯಾಪಿನೆಸ್ ಅನ್ನೋ ಪಕ್ಷಿನ ವಾಪಸ್ ತೊಗೊಂಬರ್ತಾನಂತ ಕಾಯ್ತಾ ಇರ್ತಾರೆ ಅಂತ. ವ್ಯಾಂಗ್ಜಿಯಾ ಲೇ ಆನ್ ದ ಗ್ರೌಂಡ್ ಅಟ್ ಬಿಗೆನ್ ಟು ಕ್ರಾಲ್ ಫಾರ್ವರ್ಡ್, ಆಗೇನು ಮಾಡ್ತಾನೆ, ಕಾಲೆಲ್ಲ ಗಾಯ ಆಗಿದ ತಕ್ಷಣ ಅವನಿಂದ ನಡೆಯೋಕ್ಕಾಗಲ್ಲ, ಅವನೇನು ಮಾಡ್ತಾನೆ, ಗ್ರೌಂಡ್ ಮೇಲೆ ಮಲಗಿಬಿಟ್ಟು ಟ್ರಾವೆಲ್ ಮಾಡ್ತಾನೆ. ಹಾವು ಹೆಂಗೆ ಹೋಗುತ್ತೋ ಅದೇ ಥರ ಟ್ರಾವೆಲ್ ಮಾಡಿಕೊಂಡು ಹೋಗ್ತಾನೆ. ಹಿಸ್ ಕ್ಲಾತ್ಸ್ ವೆರ್ ಟಾನ್, ಆ ಟೈಮಲ್ಲಿ ಬಟ್ಟೆ ಎಲ್ಲ ಹರಿದೋಗ್ತವೆ. ಹಿಸ್ ನೀಸ್ ಆ್ಯಂಡ್ ಶೋಲ್ಡರ್ಸ್ ವೆರ್ ಬ್ರೂಸ್ಡ್, ಅವನ ಮಂಡಿ ಕಾಲು ಹಾಗೂ ಶೋಲ್ಡರ್ಗಳು ಭುಜಗಳೆಲ್ಲ ಇಂಜರಿ ಆಗ್ತವೆ, ಗಾಯ ಆಗ್ತವೆ. ಫೈನಲಿ ಹಿ ರೀಚ್ ದ ಎಂಡ್ ಆಫ್ ಹಿಸ್ ಜರ್ನಿ, ಕೊನೆಗೂ ಅವನ ಜರ್ನಿನ ತಲುಪ್ತಾನೆ. ಆ್ಯಂಡ್ ದೇರ್ ಹಿ ಫೌಂಡ್ ಅನದರ್ ಓಲ್ಡ್ ಮಾನ್ಸ್ಟರ್, ಅಲ್ಲಿ ಹೋದಾಗ ಅವನು ಮತ್ತೆ ಇನ್ನೊಬ್ಬ ರಾಕ್ಷಸನ್ನು ನೋಡ್ತಾನೆ.
ವಿತ್ ಎ ಬ್ರೌನ್ ಬಿಯರ್ಡ್ ಆ್ಯಂಡ್ ಎ ವಾಯ್ಸ್ ಲೈಕ್ ಅ ವಿಸ್ಲಿಂಗ್ ವಿಂಡ್ ವೈಟಿಂಗ್ ಫಾರ್ ಹಿಮ್. ಆ ಎರಡನೇ ರಾಕ್ಷಸ ಹೆಂಗಿರ್ತಾನೆ ಅಂದರೆ ವಿತ್ ಅ ಬ್ರೌನ್ ಬಿಯರ್ಡ್, ಅವನಿಗೆ ಬ್ರೌನ್ ಕಲರ್ ಗಡ್ಡ ಇರುತ್ತೆ, ಆ್ಯಂಡ್ ವಾಯ್ಸ್ ಲೈಕ್ ಅ ವಿಸಿಲಿಂಗ್ ಸೌಂಡ್, ಅವನು ವಿಸಿಲ್ ಮಾಡೋ ವಿಂಡ್ ಥರ ಇರ್ತಾನೆ. ಆ್ಯಂಡ್ ಹಿ ವಾಸ್ ವೆಯ್ಟಿಂಗ್ ಫಾರ್ ಹಿಮ್, ಅವನು ವಾಂಗ್ಜಿಯಾಗೆ ವೆಯ್ಟ್ ಮಾಡ್ತಾ ಇರ್ತಾನೆ. ಇಫ್ ಯು ವಾಂಟ್ ಟು ಸಿ ದ ಬರ್ಡ್ ಆಫ್ ಹ್ಯಾಪಿನೆಸ್ ಹಾವಲ್ಡ್ ದ ಮಾನ್ಸ್ಟರ್, ಯು ಮಸ್ಟ್ ಪಾಯ್ಸನ್ ಓಲ್ಡ್ ಗ್ಯಾಫರ್ ಸಿಲಾಂಗ್ ಫಸ್ಟ್. ಇಫ್ ಯು ವೋಂಟ್ ಡೂ ಇಟ್ ಐ ವಿಲ್ ಸ್ಟಾವ್ ಯು ಟು ಡೆತ್. ಆಗ ಅವನು ಹೇಳ್ತಾನೆ, ಇಫ್ ಯು ವಾಂಟ್ ಟು ಸಿ ದ ಬರ್ಡ್ ಆಫ್ ಹ್ಯಾಪಿನೆಸ್, ನಿನ್ನ ಬರ್ಡ್ ಆಫ್ ಹ್ಯಾಪಿನೆಸ್ನ ನೋಡಬೇಕಂದ್ರೆ ಯು ಮಸ್ಟ್ ಪಾಯ್ಸನ್ ಓಲ್ಡ್ ಗ್ಯಾಫರ್, ಅಂದರೆ ನೀನು ಆ ಓಲ್ಡ್ ಗ್ಯಾಫರ್ ಅಂದರೆ ಓಲ್ಡ್ ಮ್ಯಾನ್ ಇನ್ಚಾರ್ಜಲ್ಲಿರೋ ಓಲ್ಡ್ ಮ್ಯಾನ್ ಅವರಿಗೆ ಪಾಯ್ಸನ್ ಕೊಡಬೇಕು ಫಸ್ಟು. ಇಫ್ ಯು ವೋಂಟ್ ಡೂ ಇಟ್ ಐ ವಿಲ್ ಸ್ಟಾವ್ ಯು ಟು ಡೆತ್, ನೀನು ಅದನ್ನು ಮಾಡಿಲ್ಲ ಅಂದರೆ ನಾನು ನಿನ್ನ ಹಶ್ವಿಂದ ಹಾಕಿ ಸಾಯಿಸ್ತೀನಿ ಅಂತ ಹೇಳ್ತಾನೆ. Looking him defiantly in the face, Wangjiya replied, "You can shout for all you are worth, but I am fond of my own grandpa and I will never kill another man's." ಆಗ ವಾಂಗ್ಜಿಯ ಹೇಳ್ತಾನೆ, ಯು ಕ್ಯಾನ್ ಶೌಟ್ ಫಾರ್ ಆಲ್ ಯುವರ್ ವರ್ಡ್ಸ್, ನೀನು ಕೂಗಾಡ್ಬೋದು, ನಿಂಗೆ ಅದಕ್ಕೆ ವರ್ತ್ ಆಗಿದ್ದೀರಾ, ಬಟ್ ಐ ಆಮ್ ಫಾಂಡ್ ಆಫ್ ಮೈ ಓನ್ ಗ್ರ್ಯಾಂಡ್ ಪಾ, ನನಗೆ ನನ್ನ ತಾತ ಅಂದರೆ ತುಂಬ ಇಷ್ಟ,